ಅಲೆಮಾರಿಗಳಿಗೆ ಸೌಲಭ್ಯ ಕಲ್ಪಿಸಿದ್ದೇವೆ ಎಂದು ಜಿಲ್ಲಾಡಳಿತ ಹೇಳುತ್ತೆ. ಆದರೆ ವಾಸ್ತವದಲ್ಲಿ ಅಲೆಮಾರಿಗಳಿಗೆ ಯಾವುದೇ ಸೌಲಭ್ಯ ಸಿಕ್ಕಿಲ್ಲ. ಈ ಬಗ್ಗೆ ಒಂದು ವರದಿ ಇಲ್ಲಿದೆ. ಅವರದ್ದು ದಿಕ್ಕಿಲ್ಲದ ಬದುಕು. ತುತ್ತಿನ ಚೀಲ ತುಂಬಿಸಿಕೊಳ್ಳಲು ಪಡಬಾರದ ಕಷ್ಟಪಡುತ್ತಾರೆ, ಕಲ್ಲು ಕುಟ್ಟುತ್ತಾರೆ, ಕುರ್ಚಿಗಳನ್ನು ತಲೆಯ ಮೇಲೆ ಹೊತ್ತು ಮಾರಾಟಕ್ಕೆ ಹೋಗುತ್ತಾರೆ, ಗೊಂಬೆಗಳನ್ನು ಹಿಡಿದು ಊರೂರು ಸುತ್ತುತ್ತಾರೆ. ಆದರೂ ಇವರ ಬದುಕು ಚೆನ್ನಾಗಿಲ್ಲ. ನಂಬಿದ ವ್ಯಾಪಾರ ಕೈಹಿಡಿಯುತ್ತಿಲ್ಲ, ಸುರಿಸಿದ ಬೆವರಿಗೆ ಪ್ರತಿಫಲ ದಕ್ಕುತ್ತಿಲ್ಲ. ದೇವರೇ, ಇಂತಹ ನತದೃಷ್ಟ ಬದುಕನ್ನು ನಮಗ್ಯಾಕೆ ಕೊಟ್ಟೆ ಎಂದು ಈ ಜನ ದೇವರೆಡೆಗೆ ಧಿಕ್ಕಾರದ ನೋಟ ಬೀರುತ್ತಾರೆ. ಇದು ಬದುಕನ್ನು ಅರಸಿ ಊರೂರು ಸುತ್ತುವ ಅಲೆಮಾರಿ ಜನರ ಸಂಕಟ. ಈ ಅಲೆಮಾರಿ ಜನರ ಬದುಕು ನಿಜಕ್ಕೂ ಹೀನಾಯವಾಗಿದೆ. ನಗರಕ್ಕೆ ಬರುವ ಈ ಜನ ಎಲ್ಲೋ ಬಯಲಿನಲ್ಲಿ ಜೋಪಡಿ ನಿರ್ಮಿಸಿಕೊಂಡು ವಾಸ ಮಾಡುತ್ತಾರೆ. ಬೆಳಗ್ಗೆ ಎದ್ದು ಕಾಲಿಗೆ ಚಕ್ರ ಕಟ್ಟಿಕೊಂಡವರಂತೆ ವ್ಯಾಪಾರಕ್ಕೆ ಹೊರಟು ಬಿಡುತ್ತಾರೆ. ವ್ಯಾಪಾರ ಆದರೆ ಊಟ, ಇಲ್ಲದಿದ್ರೆ ಇಡೀ ಕುಟುಂಬಕ್ಕೆ ಉಪವಾಸ. ಅಲೆಮಾರಿ ಜನರ ಬದುಕಿನ ಕಥೆ ವ್ಯಥೆ ಬಗ್ಗೆ ಎಷ್ಟು ಹೇಳಿದರೂ ಮುಗಿಯುವುದಿಲ್ಲ. ಅವರಿಗೆ ನೆಮ್ಮದಿಯ ಬದುಕು ಸಿಗುವ ಯಾವ ಆಶಾವಾದವೂ ಗೋಚರಿಸುತ್ತಿಲ್ಲ. ಆಳುವ ಸರ್ಕಾರಗಳು ಅಲೆಮಾರಿಗಳ ಬದುಕು ಹಸನು ಮಾಡುತ್ತವೆ ಎನ್ನುತ್ತವೆ, ಆದರೆ ಯಾವುದೇ ಸೌಲಭ್ಯಗಳು ಮಾತ್ರ ಸಿಗುತ್ತಿಲ್ಲ. ಇನ್ನು ತುಮಕೂರು ಜಿಲ್ಲಾಧಿಕಾರಿ ಅಲೆಮಾರಿ ಜನರ ಬದುಕಿನ ಬಗ್ಗೆ ಆಸಕ್ತಿ ತೋರಿದ್ದಾರೆ. ಈ ಜನರಿಗೂ ಸರ್ಕಾರದ ಸೌಲಭ್ಯ ನೀಡುತ್ತೇವೆ, ಅದಕ್ಕಾಗಿ ರೇಷನ್ ಕಾರ್ಡ್, ಆಧಾರ್ ಕಾರ್ಡ್, ವೋಟರ್ ಐಡಿ ಕೊಡುತ್ತೇವೆ ಎಂದು ತಿಳಿಸಿದ್ದಾರೆ. ಆದರೆ ಅಲೆಮಾರಿಗಳಿಗೆ ಇನ್ನೂ ಯಾವ ಸೌಲಭ್ಯವೂ ಸಿಕ್ಕಿಲ್ಲ. 2016 ಆಗಸ್ಟ್ನಲ್ಲಿ ನಗರದ ಸರಸ್ವತಿಪುರಂನಲ್ಲಿ ವಾಸಿಸುತ್ತಿದ್ದ ಅಲೆಮಾರಿಗಳಿಗೆ ಸಾಂಕೇತಿಕವಾಗಿ ಆಧಾರ್, ರೇಷನ್ ಕಾರ್ಡ್ ಕೊಡುವ ಯೋಜನೆಯನ್ನು ಆರಂಭಿಸಿದರು. ಆದರೆ ಎಷ್ಟು ಜನಕ್ಕೆ ಆಧಾರ್, ರೇಷನ್ ಕಾರ್ಡ್, ವೋಟರ್ ಐಡಿ ಸಿಕ್ಕಿದೆಯೋ ಗೊತ್ತಿಲ್ಲ. ಇನ್ನು ಮೊನ್ನೆಯಷ್ಟೇ ಅಧಿಕಾರಿಗಳ ಸಭೆ ಕರೆದು 15 ಜಿಲ್ಲೆಯಲ್ಲಿರುವ ಅಲೆಮಾರಿಗಳ ಸಮೀಕ್ಷೆ ಮಾಡಿ ವರದಿ ಕೊಡಿ ಎಂದು ತಿಳಿಸಿದ್ದಾರೆ. ಅಲ್ಲದೆ ನೆಲೆಗೊಂಡಿರುವ ಅಲೆಮಾರಿಗಳಿಗೆ ಆಧಾರ್ ಕಾರ್ಡ್, ಪಡಿತರ ಚೀಟಿ, ಎಪಿಕ್ ಕಾರ್ಡ್, ಜಾತಿ ಪ್ರಮಾಣ ಪತ್ರ ನೀಡಲಾಗಿದೆ ಎಂದು ತಿಳಿಸಿದ್ದಾರೆ. ಆದರೆ ಎಷ್ಟು ಮಂದಿಗೆ ಕೊಟ್ಟಿದ್ದಾರೋ, ಯಾರು ಈ ಎಲ್ಲ ಸಕಲ ಸೌಲಭ್ಯಗಳನ್ನು ಪಡೆದಿದ್ದಾರೋ ಗೊತ್ತಿಲ್ಲ. ವಿಪರ್ಯಾಸ ಅಂದ್ರೆ ನಗರದಲ್ಲೇ 16 ನೆಲೆಸಿರುವ ಹಲವು ಕುಟುಂಬಗಳಿಗೆ ಯಾವುದೇ ಸೌಕರ್ಯ ಸಿಕ್ಕಿಲ್ಲ. ಕನಿಷ್ಠ ಯಾವೊಬ್ಬ ಅಧಿಕಾರಿಯೂ ಇವರ ಬಳಿ ಬಂದು ಸಮಸ್ಯೆಯನ್ನು ಕೇಳಿಲ್ಲ. ಅಧಿಕಾರಿಗಳು ಪ್ರಾಮಾಣಿಕವಾಗಿ ಸಮೀಕ್ಷೆ ನಡೆಸಿದ್ದರೆ ನಗರದ ಬೆಳಗುಂಬ ರಸ್ತೆಯಲ್ಲಿ ನೆಲೆಸಿರುವ 15 ಕುಟುಂಬಕ್ಕೆ ರೇಷನ್ ಕಾರ್ಡ್, ಆಧಾರ್ ಕಾರ್ಡ್, ವೋಟರ್ ಐಡಿ ಸಿಗಬೇಕಿತ್ತು, ಜೊತೆಗೆ ನಿವೇಶನವೂ ದಕ್ಕಬೇಕಿತ್ತು. ಆದರೆ ಸಭೆಗಳಲ್ಲಿ ಸಮೀಕ್ಷೆ ಮಾಡಿದ್ವಿ ಎಂದು ಹೇಳುವ ಅಧಿಕಾರಿಗಳ ಕಣ್ಣಿಗೆ ಈ ಜನರು ಕಾಣದೇ ಇರುವುದು ವಿಪರ್ಯಾಸ. ಬೆಳಗುಂಬ ರಸ್ತೆ ಪಕ್ಕದಲ್ಲಿ ಆಂಧ್ರದ ಕರ್ನೂಲು ಮೂಲದ 15 ಕುಟುಂಬದ 50 ಮಂದಿ ಜೋಪಡಿ ಕಟ್ಟಿಕೊಂಡು ವಾಸಿಸುತ್ತಿದ್ದಾರೆ. ಇವರು ಇಲ್ಲಿಗೆ ಬಂದು 10 ಕಲ್ಲು ಕುಟ್ಟಿ ಒಳಕಲ್ಲು ತಯಾರಿಸುವುದು ಇವರ ಕಾಯಕ. ಸುಂದರ ಒಳಕಲ್ಲು ಸಿದ್ಧಪಡಿಸುವ ಈ ಮಂದಿ ಯಾರ ಕಣ್ಣಿಗೂ ಬಿದ್ದಿಲ್ಲ. ನಿತ್ಯ 16 ಕಲ್ಲು ಕುಟ್ಟುತ್ತಾ ಒಳಕಲ್ಲು ತಯಾರಿಸುತ್ತಾರೆ. ಕೆಲವರು ಇಷ್ಟಪಟ್ಟು ಒಳಕಲ್ಲು ಖರೀದಿಸುತ್ತಾರೆ. ಹಾಗಂತ ವ್ಯಾಪಾರ ನಿರೀಕ್ಷಿತ ಮಟ್ಟದಲ್ಲಿ ಆಗೋಲ್ಲ. ಈ ಜನಕ್ಕೆ ಜಾಗ ಕೊಟ್ಟು ಯಾರೋ ಪುಣ್ಯಾತ್ಮ ಉಪಕಾರ ಮಾಡಿದ್ದಾನೆ. ಈ ಜನರಿಗೆ ನೀರಿನ ಸಮಸ್ಯೆ ಇದೆ, ದುಡ್ಡು ಕೊಟ್ಟು ಟ್ಯಾಂಕರ್ ಮೂಲಕ ನೀರನ್ನು ಹೊಡೆಸಿಕೊಡುತ್ತಾರೆ. ಇನ್ನು ಈ ಕುಟುಂಬದ ಮಕ್ಕಳು ಬೆಳಗುಂಬದ ಸರ್ಕಾರಿ ಶಾಲೆಗೆ ಹೋಗಿ ಅಕ್ಷರ ಕಲಿಯುತ್ತಿದ್ದಾರೆ ಎಂಬುದು ಸಂತೋಷದ ವಿಚಾರ. ಸರ್, 10 ಇಲ್ಲೇ ಇದ್ದೇವೆ, ನಮ್ಮ ಕಷ್ಟ ಯಾರೂ ಕೇಳಲ್ಲ. ಒಳಕಲ್ಲು ಸೇಲಾದ್ರೆ ಊಟ, ಇಲ್ಲ ಅಂದ್ರೆ ಇಡೀ ಕುಟುಂಬ ಉಪವಾಸ ಇರಬೇಕು. ನಮಗೂ ಒಂದು ಮನೆ, ರೇಷನ್ ಕಾರ್ಡ್ ವ್ಯವಸ್ಥೆ ಮಾಡಿದ್ರೆ ಅನುಕೂಲವಾಗುತ್ತೆ, ಆದ್ರೆ ಯಾರೂ ನಮಗೆ ಸೌಲಭ್ಯ ಕೊಡುತ್ತಿಲ್ಲ ಎಂದು ನೊಂದು ನುಡಿಯುತ್ತಾರೆ ಈ ಅಲೆಮಾರಿ ಜನಾಂಗ. ಮನೆಯಿಂದ ಬಂದಿದ್ದೇವೆ, ಕರ್ನೂಲು ಕರ್ನೂಲು ಪಕ್ಕ ಹಳ್ಳಿ ಎಂದು, ಅಲ್ಲಿಂದ 10 ಆಯ್ತು ನಮಗೆ ಬಂದು ವ್ಯಾಪಾರ ಮಾಡ್ತಿದ್ವಿ. ಆಗುತ್ತೆ ಒಂದೊಂದಿನ ವ್ಯಾಪಾರ, ಗೌರ್ಮೆಂಟ್ ಇದ್ದ ಯಾವತ್ತೂ ಬಂದು ಯಾರು ಸಹಕಾರ ಮಾಡ್ಕೊಂಬಿಟ್ಟಿಲ್ಲ ನಮಗೆ. ನಮಗೆ ನಾವು ಎಷ್ಟೊಂದನೇ ಬೇರೆಯವ್ರನ್ನ ಕರ್ಕೊಂಬಂದು ಕೆಲಸ ಮಾಡಿಸ್ತೀವಿ. ನಾವು ಎಷ್ಟೊಂದು ವರ್ಷದಿಂದ
ಒಂದ್ಸಲ ಇನ್ನೊಬ್ಬ ಬಂದಿದ್ರು ಪೇಪರ್ ಪೇಪರಲ್ಲಿ ಗೌರ್ಮೆಂಟ್ ಆಧಾರ್ ಕಾರ್ಡ್ ಕೊಡ್ತೀವಿ ಅಂದ್ರು, ಜಿ ಎಸ್ ಎನ್ ಕಾರ್ಡ್ ಕೊಡ್ತೀವಿ ಅಂದ್ರೆ ಯಾರು ಬಂದು ಏನು ಹೆಲ್ಪ್ ಮಾಡಿಲ್ಲ. ಇವರಷ್ಟೇ ಅಲ್ಲ, ನಗರದ ಸರಸ್ವತಿಪುರ ಸಿದ್ಧಾರ್ಥ ಇಂಜಿನಿಯರಿಂಗ್ ಕಾಲೇಜು ಹಿಂಭಾಗ ಅಂತರಸನಹಳ್ಳಿ ಮಾರುಕಟ್ಟೆಯ ಪಕ್ಕ ಕೆಇಬಿ ರಸ್ತೆಯಲ್ಲಿ ಸಾಕಷ್ಟು ಅಲೆಮಾರಿಗಳು ಗುಡಿಸಲು ನಿರ್ಮಿಸಿಕೊಂಡು ಪ್ಲಾಸ್ಟಿಕ್ ಸಾಮಾನು, ಪಿಂಗಾಣಿ ವಸ್ತುಗಳು, ಗೊಂಬೆಗಳನ್ನು ಮಾರಾಟ ಮಾಡುತ್ತಾ ಜೀವನ ಮಾಡುತ್ತಿದ್ದಾರೆ. ನಿಮಗೇನಾದರೂ ಸರ್ಕಾರದ ಸೌಲಭ್ಯ ಸಿಗುತ್ತಿದೆಯಾ ಎಂದು ಕೇಳಿದ್ರೆ ಯಾರು ಸ್ವಾಮಿ ಕೊಡ್ತಾರೆ ಎಂದು ನಮ್ಮನ್ನೇ ಪ್ರಶ್ನಿಸುತ್ತಾರೆ. ರಸ್ತೆ ಬದಿಯಲ್ಲೇ ಅಡುಗೆ, ಸೀರೆ ಮರೆಯಲ್ಲಿಯ ಸ್ನಾನ, ಜೋಪಡಿಯಲ್ಲಿಯ ನಿದ್ರೆ, ಹೀಗೆ ಸಾಗುತ್ತಿದೆ ಈ ಅಲೆಮರಿಗಳ ಹೀನಾಯ ಬದುಕು. ಎಸಿ ಕಚೇರಿಯಲ್ಲಿ ಕುಳಿತು ಸಭೆ ಮಾಡುವ ಜಿಲ್ಲಾಧಿಕಾರಿಗಳಿಗೆ ಈ ಜನರ ಕಷ್ಟ ಹೇಗೆ ಅರ್ಥವಾಗಬೇಕು? ಇನ್ನು ಸಮೀಕ್ಷೆ ನಡೆಸುವ, ಸೌಲಭ್ಯ ನೀಡುತ್ತೇವೆ ಎಂದು ಹೇಳುವ ಅಧಿಕಾರಿಗಳದ್ದು ಅದೆಂತ ಕರ್ತವ್ಯವೋ ಗೊತ್ತಿಲ್ಲ. ಅಲೆಮಾರಿಗಳ ಹೆಸರಿನಲ್ಲಿ ತಿಂದು ತೆಗುವ ಅಧಿಕಾರಿಗಳಿಗೇನು ಕೊರತೆಯಿಲ್ಲ. ಅಲೆಮಾರಿಗಳ ಅತಂತ್ರದ ಬದುಕು, ಅಲ್ಲಿನ ಪುಟ್ಟ ಮಕ್ಕಳ ಪರಿಸ್ಥಿತಿ ನೋಡುತ್ತಿದ್ದರೆ ನಿಜಕ್ಕೂ ಕರುಳು ಚುರುಕ್ಕೆನ್ನುತ್ತದೆ. ಆದರೆ ಜನಪ್ರತಿನಿಧಿಗಳು, ಅಧಿಕಾರಿಗಳಿಗೆ ಮಾತ್ರ ಕನಿಕರ ಬರುವುದಿಲ್ಲ. ಇದು ನಮ್ಮ ಅಧ್ವಾನದ ವ್ಯವಸ್ಥೆಗೆ ಹಿಡಿದ ಕನ್ನಡಿ. ಅಲೆಮಾರಿ ಜನರ ಬಗ್ಗೆ ಕಾಳಜಿ ತೋರಿರುವ ಜಿಲ್ಲಾಧಿಕಾರಿ ಮೋಹನ್ ರಾಜ್ ಅವರು ಖುದ್ದಾಗಿ ಈ ಜನರ ಕಷ್ಟ ಕಣ್ತುಂಬಿಕೊಳ್ಳಲಿ. ಆಗಲಾದರೂ ಒಂದಷ್ಟು ಸೌಲಭ್ಯ ಕಲ್ಪಿಸಲು ಮನಸ್ಸು ಬರಬಹುದು, ಇವರ ಬದುಕಿಗೆ ಅರ್ಥ ಕಲ್ಪಿಸಬಹುದು.